ಆಗ್ತಿದ್ದೀರಾ ಅಂತ ಅಂದಾಗ ಅಲ್ಲೊಂದು ಚಿಯರ್ ಕೇಳತ್ತೆ ನಿಮ್ಗೆ, ಲೈಕ್ ನಮ್ ತಂಡನ ಕೂಗ್ತಾ ಇದಾರೆ ಅಂತ ಅಂದಾಗ ಇಟ್ಸ್ ಲೈಕ್ ಪ್ರೌಡ್ ಮೊಮೆಂಟ್ ಟು ಆಲ್ ಆಫ್ ಅಸ್ ಅಲ್ವಾ. ಆ ಟೈಮಲ್ಲಿ ನಿಮ್ಗೆ ಯು ಡಿಡ್ ಇವನ್ ನೋ ದಟ್ ನೀವು ಆ ಟೀಮಿಗೆ ಹೋಗ್ತೀರಾ ಅಂತ, ಬಟ್ ಆ ಕ್ಷಣಕ್ಕೆ ನೀವು ಆ ಟೀಮಲ್ಲಿ ಇದ್ದಾಗ ನಿಮ್ಗೆ ಎಷ್ಟು ಖುಷಿ ಆಯ್ತು? ತುಂಬಾ ಖುಷಿ ಆಯ್ತು, ಯಾಕೆಂದ್ರೆ ನಮ್ಗೆ ಹೆಂಗೆ ಅಂದ್ರೆ ಚಿಕ್ಕ ಹುಡುಗ ಇಂದಾನು ಮ್ಯಾಚ್ ನೋಡಕ್ ಬರ್ತಾ ಇದ್ವಿ, ನಾವು ಚೇರ್ ಮಾಡ್ತಾ ಇದ್ವಿ, ನಾವು ಆರ್ ಸಿ ಬಿ ಅಂತ ನಾವು ಚೇರ್ ಮಾಡ್ತಾ ಇದ್ವಿ. ಇವಾಗ ನಾನು ಮುಂದೆ ಒಳಗಡೆ ಹೋಗ್ತಾ ಇದ್ದೀನಿ, ಜನ ನನ್ಗೆ ಚೇರ್ ಮಾಡ್ತಾ ಇದಾರೆ, ಅಂದ್ರೆ ಅದೊಂಥರ ಸಖತ್ ಹೆಮ್ಮೆ ಫೀಲಿಂಗ್. ಅಂದ್ರೆ ಬೀಂಗ್ ಆಡಿಯನ್ ಟು ಪ್ಲೇಯಿಂಗ್ 11 ಅಲ್ಲಿ ಇದ್ದಾಗ ನಿಮ್ಗೆ ಇಟ್ ಇಸ್ ಲೈಕ್ ನೆಕ್ಸ್ಟ್ ಲೆವೆಲ್ ಇದು ಅಂತ. ಸೊ ಈಗ ಕಮಿಂಗ್ ಬ್ಯಾಕ್ ಟು ಆರ್ ಸಿ ಬಿ ಬಗ್ಗೆ ಒಂದಷ್ಟು ಮಾತಾಡಿದ್ವಿ, ಈಗ ಸ್ಯಾಂಡಲ್ವುಡ್ ಬಗ್ಗೆ ಒಂದಷ್ಟು ಮಾತಾಡೋಣ. ಅಂದ್ರೆ ಈಗ ಕರ್ನಾಟಕ ಬುಲ್ಡೋಸರ್ಸ್ ಸಿಸಿಎಲ್ ಎಲ್ಲ ಆಡಿದಾಗ ಸಿಸಿಎಲ್ ಟೀಮ್ ಇಂದ ಒಂದಷ್ಟು ಜನ ಆರ್ ಸಿ ಬಿಗೆ ಹಾಕೋಬೇಕು ಅಂತಂದ್ರೆ ಯಾರನ್ನ ಹಾಕೊಳ್ತೀರಾ? ಫಾರ್ ಎಕ್ಸಾಂಪಲ್ ಈಗ ಜೆ ಕೆ ಆಗಿರ್ಬೋದು, ರಾಜೀವ್ ಆಗಿರ್ಬೋದು, ಕಿಚ್ಚ ಸುದೀಪ್ ಅವ್ರ ಆಗಿರ್ಬೋದು, ಆ ತರ ನೀವು ಇವಾಗ ಇಫ್ ಯು ಅವರ್ ಮ್ಯಾನೇಜ್ಮೆಂಟ್ ಅಂತಂದಾಗ ನೀವು ಯಾರನ್ನಾದ್ರೂ ಒಬ್ಬರನ್ನ ಚೂಸ್ ಮಾಡ್ಬೇಕು ಅಂತಂದ್ರೆ ಸುದೀಪ್ ಅಣ್ಣ. ಸೊ ಯು ಆರ್ ಅ ಬಿಗ್ ಫ್ಯಾನ್ ಆಫ್ ಸುದೀಪ್ ಸರ್, ಎಲ್ಲ ಮೂವೀಸ್ ನೋಡ್ತೀನಿ ನಾನು ಕನ್ನಡ, ನನ್ ಮೂವೀಸ್ ನೋಡ್ತೀನಿ, ನಮ್ಮ ಅಪ್ಪ ಅಮ್ಮನ ಜೊತೆ ಎಲ್ಲ ಮೂವೀಸ್ ಹೋದಾಗ ತುಂಬಾ ನೋಡ್ತೀನಿ. ಹಾಡು ಮುಂಜಾನೆ ಮಂಜಲಿ ಆ ಹಾಡು ತುಂಬಾ ಇಷ್ಟ. ಅವರು ಅಂದ್ರೆ ಅವ್ರ ಒಂದ್ಸತಿ ಅವ್ರ ಬರ್ಡೇ ದಿನ ಅವ್ರ ಒಂದ್ಸತಿ ಆ ಹಾಡು ಹೇಳಿದ್ರು, ನಾವು ಕೆ ಪಿ ಎಲ್ ಟೈಮಲ್ಲಿ ಅವ್ರ ಬರ್ಡೇ ದಿನ ನಾವು ಕೆ ಪಿ ಎಲ್ ಮೈಸೂರು ಅವರ್ಸ್ ಅಲ್ಲಿ ಇದ್ವಿ, ಸೇಮ್ ಹೋಟೆಲ್ ಇದ್ವಿ. ಸೊ ಅವ್ರ ಬರ್ಡೇಗೆ ವಿಶ್ ಮಾಡಕ್ಕೆ ಅಂತ ಹೋಗಿದ್ವಿ. ಸೊ ಅವ್ರು ಅವಾಗ ಆ ಹಾಡು ಹೇಳಿದ್ರು, ಅವಾಗ ತುಂಬಾ ಇಷ್ಟ ಆಯ್ತು. ವೆರಿ ನೈಸ್. ಸೊ ಇವಾಗ ನಿಮ್ಗೆ ನೀವು ಈಗ ಆರ್ ಸಿ ಬಿಗೆ ಸೇರ್ಕೊಂಡಿದ್ದೀರಾ ಅಂತ ಅಂದಾಗ, ಅಂದ್ರೆ ನೀವು ಐ ಪಿ ಎಲ್ ಎಂಟರ್ ಆಗಿದ್ದೀರಾ ಅಂತ ಅಂದಾಗ ನಿಮ್ ಫ್ಯಾಮಿಲಿಯಿಂದ ಯಾರಾದ್ರೂ ಫೋನ್ ಮಾಡಿ ಟಿಕೆಟ್ ಕೊಡ್ಸಿ ಪ್ಲೀಸ್ ನೋಡ್ಬೇಕು? ತುಂಬಾ ಜನ ಕಾಲ್ ಮಾಡಿದ್ರು, ತುಂಬಾ ಜನ ಟಿಕೆಟ್ಸ್ ಕೇಳಿದ್ರು, ಬಟ್ ನಮ್ಗೆ ಏನಂದ್ರೆ ನಮ್ಗೆ ಸಿಗೋದೇ ನಾಲ್ಕ್ ಪಾಸ್. ಹೌದಾ? ನಾಲ್ಕೇ ಪಾಸ್, ಪ್ಲೇಯರ್ಸ್ಗೆ 4 ಪಾಸಸ್, 2 ಹಾಸ್ಪಿಟಾಲಿಟಿ ಕೊಡ್ತಾರೆ, 2 ನಾರ್ಮಲ್ ಸ್ಟ್ಯಾಂಡ್ ಕೊಡ್ತಾರೆ. ಆಮೇಲೆ ನನ್ಗೆ ಆಫೀಸ್ ಇಂದ ತುಂಬಾ ಕಾಲ್ಸ್ ಬರುತ್ತೆ, ಏಜಿಸ್ ಅಲ್ಲಿ ಕೆಲಸ ಮಾಡ್ತೀನಿ ಸೆಂಟ್ರಲ್ ಗವರ್ಮೆಂಟ್, ಸೊ ಅಲ್ಲಿಂದ ತುಂಬಾ ಕಾಲ್ಸ್ ಬರುತ್ತೆ, ಅವ್ರಿಗೂ ಪಾಸಸ್ ಕೊಡ್ಲೇಬೇಕು. ಸೊ ಅದಕ್ಕೋಸ್ಕರ ತುಂಬಾ ಕಷ್ಟ ಇತ್ತು, ಏನಂದ್ರೆ ಯಾರಿಗಾಗತ್ತೋ ಅವ್ರವ್ರು ಕೊಟ್ಟೆ. ಫುಲ್ ಆನ್ ಎಂಟರ್ಟೈನ್ಮೆಂಟ್ ಗಾಗಿ ಸಬ್ಸ್ಕ್ರೈಬ್ ಮಾಡಿ ಮಿರ್ಚಿ ಕನ್ನಡ ಯೂಟ್ಯೂಬ್ ಚಾನಲ್.